ಎಲ್ರಿಗೂ ನಮಸ್ಕಾರ ವರಸ್ ಕಿಚನ್ಗೆ ಸ್ವಾಗತ ನಾವು ಇವತ್ತು ಮಶ್ರೂಮ್ ಪೆಪ್ಪರ್ ಡ್ರೈ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಅದಕ್ಕೆ ಬೇಕಾಗಿರುವ ಪದಾರ್ಥಗಳು ಮಶ್ರೂಮ್ ಈರುಳ್ಳಿ ಹಸಿಮೆಣಸಿನಕಾಯಿ ಕೊತ್ತಂಬರಿ ಕರಿಬೇವು ಬೆಳ್ಳುಳ್ಳಿ ಸೋಯಾ ಸಾಸ್ ಪೆಪ್ಪರ್ ಸಾಲ್ಟ್ ಮೈದಾ ಕಾರ್ನ್ ಫ್ಲೋರ್ ಎಣ್ಣೆ ಈಗ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ ಅದಕ್ಕೂ ಮುಂಚೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಡೈಲಿ ನೋಟಿಫಿಕೇಶನ್ ಗೆ ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಡಿ ನಾನು ಇಲ್ಲಿ 2 ಪ್ಯಾಕೆಟ್ ಮಶ್ರೂಮ್ ನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೀರಾ ಸಣ್ಣ ಸಣ್ಣದಾಗಿ ಏನು ಕಟ್ ಮಾಡ್ಕೋಬೇಡಿ ನೋಡಿ ಈ ಸೈಜ್ ಕಟ್ ಮಾಡಿ ಇಟ್ಕೊಳ್ಳಿ ಇದಕ್ಕೆ ಉಪ್ಪನ್ನ ಸೇರಿಸ್ತಾ ಇದೀನಿ ನೋಡಿ ಇದಕ್ಕೆ ಮೈದಾ कॉर्न फ्लोर पेपर चेना मिक्स नोड़ी बेरसक नोड़ ग्लासल तक कई हाकु नोड़क निधान के मश्रूम बैंड आगे आर मिक्स ನಾನು ಸ್ಟೌ ಮೇಲೆ ಒಂದು ಬಾಟಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಕಾಯಿಸ್ಕೊಳ್ತಾ ಇದೀನಿ ನೋಡಿ ಎಣ್ಣೆ ಕಾದಿದೆ ಈಗ ನೋಡಿ ನೋಡಿ ಹಾಕಿದ ತಕ್ಷಣ ಈ ತರ ಮೇಲ್ಗಡೆಗೆ ಬರಬೇಕು ನೋಡಿ ಎಲ್ಲಾನು ಫ್ರೈ ಮಾಡ್ಕೊಂಡಿದ್ದೀನಿ ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ ನಾನು ಸ್ಟೌ ಮೇಲೆ ಬಾಣಲಿ ಇಟ್ಟು ಎಣ್ಣೆ ಹಾಕಿದ್ದೀನಿ ಎಣ್ಣೆ ಬಿಸಿ ಆಗಲಿ ಬಿಸಿ ಆಗ್ತಾ ಇದೆ ಈಗ ನೋಡಿ ಬೆಳ್ಳುಳ್ಳಿ ನಾನು ಜಜ್ಜಿ ಇಟ್ಕೊಂಡಿದ್ದೀನಿ ಅದನ್ನ ಸೇರಿಸ್ತಾ ಇದೀನಿ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಲಿ ಫ್ರೈ ಆಗಿದೆ ಈಗ ಇದಕ್ಕೆ ಕರಿಬೇವು ಸೇರಿಸ್ತಾ ಇದೀನಿ ಫ್ಲೇಮ್ ಕಡಿಮೆ ಮಾಡ್ಕೊಳ್ಳಿ ಈಗ ಹಸಿ ಮೆಣಸಿನಕಾಯಿ ನೋಡಿ ಸಣ್ಣಗೆ ಉದ್ದಕ್ಕೆ ಸೀಳ್ಬಿಟ್ಟು ಹಾಕೊಳ್ಳಿ ಈ ಈರುಳ್ಳಿ ಆಪ್ಷನ್ ನೀವು ಬೇಕಿದ್ರೆ ಹಾಕೋಬಹುದು ಇಲ್ಲಂದ್ರೆ ಇಲ್ಲ ಫ್ರೈ ಆಗಿದೆ ಸ್ವಲ್ಪ ಪೆಪ್ಪರ್ ಪೌಡರ್ ನ ಸೇರಿಸ್ತಾ ಇದೀನಿ ಆವಾಗ್ಲೇ ಮಶ್ರೂಮ್ ಹಾಕಿದೀನಿ ನೋಡ್ಕೊಂಡು ಹಾಕೊಳ್ಳಿ ಹಸಿ ಮೆಣಸಿನಕಾಯಿ ಹಾಕಿದೀನಿ ಸೋಯಾ ಸಾಸ್ ನಿಮ್ಮತ್ರ ಲೈಟ್ ಸೋಯಾ ಸಾಸ್ ಇದ್ರೆ ಹಾಕೊಳ್ಳಿ ನಾನು ಡಾರ್ಕ್ ಹಾಕೊಳ್ತಾ ಇದೀನಿ ನಾನು ಇಲ್ಲಿ ಉಪ್ಪು ಸೇರಿಸ್ತಾ ಇಲ್ಲ ಯಾಕಂದ್ರೆ ಆಗ್ಲೇ ಮಶ್ರೂಮ್ ಹಾಕಿದೀನಿ ಸೋಯಾ ಸಾಸ್ ಅಲ್ಲಿ ಉಪ್ಪು ಇರುತ್ತೆ ನೋಡಿ ಈಗ ಇದಕ್ಕೆ ಮಶ್ರೂಮ್ ನ ಸೇರಿಸ್ತಾ ಇದೀನಿ ಚೆನ್ನಾಗಿ ಫ್ರೈ ಆಗಿದೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದೀನಿ ನೋಡಿ ಈಗ ಇದಾಗಿದೆ ಪ್ಲೇಟ್ ಗೆ ಸರ್ವ್ ಮಾಡ್ಕೊಳ್ಳೋಣ ಈಗ ಇದನ್ನ ಸ್ಟವ್ ಆಫ್ ಮಾಡ್ಕೊಳ್ಳೋಣ ರುಚಿ ರುಚಿಯಾದ ಮಶ್ರೂಮ್ ಪೆಪ್ಪರ್ ಡ್ರೈ ರೆಡಿ ಆಗಿದೆ ನೀವು ಮನೆಯಲ್ಲಿ ಮರಿದೆ ತಪ್ಪದೆ ಇದನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ